ಮನ್ಯಾಗ 21 ವಯಸ್ಸಿನ ಹರಿದ ಮಗಳದಾಳ. ಆಕಿಗೊಂದು ಚಂದಂದ ಇಂಥ ಆನೆನಂತ ಗಂಡ ನೋಡಿ ಮದ್ವಿ ಮಾಡ್ಬೇಕು ಅನ್ನೋದು ಕಬ್ರಿಲ್ಲ ಕಬ್ರಿಗೇಡಿಗೆ ಅಲ್ಲ. ಇಂಥ ಕಂಜೂಸನ ಹೊಟ್ಟೆಗ ಯಾಕೆ ಬಿಟ್ಟೋ ದೇವ್ರ ಅಂತೀನಿ. ಏ ಮಾಲಾ, ಏ ನಿಮ್ಮವನ ಮಾಲಾಶ್ರೀ, ಎಲ್ಲಿಗೆ ಹೋಗಿದ್ವಿ ನಿಮ್ಮವನ? ಏ ಅಣದೇರ ನೋಡ್ರೋ ಕಡೆಲ್ಲ ಮಗ್ಗಲ್ ಕಿಂಡಿ ತೊಗೊಂಡ್ಕೊಂಡು ಕೂತಿರ ಟಾಕಿ ಮಗ್ಗಲ್ಕ. ಏ ಇಲ್ಲಲ್ಲಿ ಎಲ್ಲಿ ಈಚೆ ಕಡೆ ಎಲ್ಲಿ ಕುತ್ತಂಗ್ ಕಾಣ್ತಾರ, ಎಲ್ಲಿ ನಮ್ಮ ನಮ್ಮ ಅಣ್ಣನ ಬಲ್ಲಿ ಕುತ್ತಂಗ್ ಕಾಣ್ತಾರ, ಗಜ ಗಜಗಣ್ಣನ ಬಲ್ಲಿ ಎಲ್ಲಪ್ಪಣ್ಣನ ಬಲ್ಲಿ. ಎಲ್ಲಿ ಹೋಗ್ಯದ ಏನು ಸುದ್ದಿ ಹುಚ್ಚು ಹುಡುಗಿ ಅಂತೀನಿ. ಯಾಕಂದ್ರ ನನ್ನ ಮಗಳು ಸಲ್ಮಾನ್ ನನ್ನ ಬಾಳೆ ಒಂದು ಮುಂಜಾನೆ ಬರೋಬ್ಬರಿ ನಶೀಕನಾಗ 3:15 ಹೋಗೋದ ಬರ್ತೀನಂದು ಬೆಳ್ಳಿ ಚರಿಗಾಗ ನೀರು ತುಂಬ್ಕೊಂಡು ಹೋಗದ್ರಿ ಪೋರಿ. ಬರೋಬ್ಬರಿ ಟೈಮ್ 12 ಆಗತ್ತ ರಾತ್ರಿ, ಇನ್ನಾದ್ರೂ ಬರ್ಲಾಗ್ಯದ. ಎಲ್ಲಿ ಹೋಗ್ಯದೋ ಏನು ಸುದ್ದಿ ಹುಚ್ಚು ಹುಡುಗಿ. ಅದರಾಗ ಒಂದು ನನ್ನ ಚಿಂತ ಹಿಡ್ದದ. ಏನಪ್ಪ ಅಂದ್ರ ನಮ್ಮ ಊರಾಗ ಒಂದು ಹುಡುಗರು ಕಾಟ ಒಂದು ಜಾಸ್ತಿ ಆಗಿಬಿಟ್ಟದ. ನಾನು ಆ ಕಡೆ ಈ ಕಡೆ ಬರ್ತಾವ, ಗಾಸರ್ಕ್ ಹೋಗ್ತಾವ, ಸ್ಟಿಂಗ್ ಕುಡಿತಾರ, ಮತ್ತ ಬಸ್ ಸ್ಟ್ಯಾಂಡ್ ದಲ್ಲೇ ಕೊಂಡಿರ್ತಾವ. ಮತ್ತ ಅಲ್ಲಿಗೆ ಬರ್ತಾರ, ಲಾಸಂಗಿನ ಮಸ್ಪೆನ್ ಮೇಲೆ ಹೋಗ್ತಾರ, ಚೋಡ ತಿಂತಾರ, ಮತ್ತ ಅಲ್ಲೇ ಕುಂದಿರ್ತಾರ. ಬಂದು ಅವ್ರದ್ದೇನು ಗಂಟು ಹೋಗ್ತಾರೆ ಮತ್ತ ಅದ್ರಾಗೊಂದು ಮತ್ತ ನಾವು ನನ್ನ ಮಗಳಿಗೆ ಜೋಪಾನ ಮಾಡಿ ಕೈಬೇಕಾತ. ಇಲ್ಲಿ ಯಾರೋ ನಿತ್ತಂಗೆ ಕಾಣ್ತಾರ, ಒಂದ್ ಸ್ವಲ್ಪ ಹಣಿಕಾಕ್ ನೋಡ್ತೀನಿ ನೋಡಿ, ಯಾರಾದ್ರೂ ನೋಡ್ತೀನಿ. ನಿಮ್ಮವನ ನೀನ ಏನವನ? ಏಯಪ್ಪ ನಿನ್ನವನು ಜಿಟಿ ಜಿಟಿ ಮಳೆ ಹುಟ್ಟಿದ್ದ, 6 ಗಂಟೆ ಹುಟ್ಟಿದ್ದ, ಆ ಬಾರಿ ಮುಳು ಬುಡಕ್ ಹುಟ್ಟಿದ್ದ. ಯಾಕ ದನ ಕಳ್ಕೊಂಡಂಗ ಒದ್ರಕೋತ ಬರಕತ್ತೋ ನಿನ್ನವನ? ಯಪ್ಪ ನೀ ನನಗ ಮಾಡ್ತೀವ ಇಲ್ಲ? ಏ ನಿಮ್ಮವನ ಯಾಕೆ ತಿಳಿ ಕೆಡಿಸ್ಕೋತಿ? ನಿನಗೇನು ಮಾಡಬೇಕು ತಿಳಿಸೇಳು, ನಾ ಎಲ್ಲ ಬರಬ್ಬರಿ ಎಲ್ಲ ಮಾಡಿ ಕಳಿಸ್ತೀನಿ. ಯಾಕೆ ಹೊಡಿತಿ? ಯಪ್ಪ ಯಪ್ಪ ಅದನ್ನ ಯಪ್ಪ ನಾನು ಮದ್ವಿ ಯಾವಾಗ ಮಾಡ್ತೇತ್ ಕೇಳಕತ್ತೀನಿ. ಯಪ್ಪ ನನ್ ಕೂಡ ಹುಟ್ಟಿದವ್ರು ಅದಾರಲ್ಲ 4 ಹಡದಾರ ಯಪ್ಪ, 4 ಥೋ ನಿಮ್ಮವನ ನನ್ ಜೋಡಿದ್ದವ್ರು 4 ಕಡದ್ರ ತಲೆ ಕೆಡಿಸುವ ನೀ ಯೋಚನೆ ಮಾಡ್ಲಕತ್ತಿದಿ. ಏ ನಿಮ್ಮವನ ಯಾಕಂದಿತಿ? ಮುತ್ತನಂತ ನಮ್ ಸೋದರ ಮಾವನ ಮಗ ಚಂದ್ರ ಟೇಲರ್ ಅದನ್ಲ, ಅವ ಇರುವಾಗ ನೀ ಯಾಕೆ ಕಳಿಸ್ತೇ? ನಿಮ್ಮವನ ಅವನಿಗೆ ಕೊಟ್ಟು ಮದುವೆ ಮಾಡ್ತಾನ. ಏನು ಆ ತೊದಲು ಚಂದ್ರ ಅವನು ವಾಲಿ ಪಯ್ಯಪ್ಪಣ್ಣ ಒಟ್ಟ ವಾಲ್ಯ ಅಂದ್ರ ವಾಲ್ಯ ವಾಲ್ಯ. ಏ ನಿಮ್ಮವನ ಹೇಳಿ ನಾವನು ವಾಲ್ಯ ಅಂದ್ರ ನಾವು ವಾಲ್ಯ. ಏ ನಿಮ್ಮವನ ಅಳಬಾಡ್ರಿ ಅಳಬಾಡ, ಅವನು ನೆಟ್ಟಗ ಹೊಳ್ಳಾಡಂಗೇ ಇಲ್ಲ. ಏ ನಿನ್ನವನು ಸದ್ ಬರ್ತಾನ, ಬಾ ಚಂದ ಹೊಳ್ಳಾಡ್ಸಲಿಕ್ಕೆ ಬಂದನವ. ಸರಿ ಹಂಗ ಅನ್ಬೇಡ ಬೇ, ನಾಳೆ ನಿನ್ನ ಗಂಡಾಗ ಬಂದನವ, ಹಂಗ ಅನ್ಬೇಡ ಪಾಪ. ಏ ಆದ್ರೆ ಕುಕ್ಕುರ್ಸಿ ಬರ್ಲಿ. ಏನ ತಳ ತಳ ಹೊಳಿತಾವಾಗಲ್ಲ ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಪೇಲ. ಲೋ ಮಗನ ಚಂದ್ರ, ಏನ ತಂದಿ ಮಕ್ಕಳಿಗೆ ಅಂದಿ ಏನು? ಏನಿಲ್ಲ, ಏನ್ ಹಂದಿ ಮಕ್ಕಳಂದು ಮಗನ ನನಗೆ ಒಟ್ಟು ಕನ್ಪಿಸಿಡ್ದವನು ಆಡ್ದಾಗ ಒಂದು. ಲೇ ನಿನ್ನವನು ಹೇಳು. ಪಾಪ ಮಾಮ ಅದಾನಲ್ಲ, ತಂದಿ ಮಕ್ಕಳ ಅಂದೈತಿ ಯಪ್ಪ. ಏ ಮಾಲ, ನನ್ ಕಂಡ್ರೆ ನಿನಗೆ ಅಟ್ಟ ಕುಕ್ಕೇರಿತೈತೆ ಅಂತೀನಿ. ಏನದ ಹರಿದು
ಮತ್ತೇನು ಪಿರುತಿನ ಹುಡುಗಿ ಪಿರುತಿ. ಏನದು ಏನೇ ಹರಿದು ಅದಾನ ಹುಡುಗಿ ಪಿರುತಿ. ನಿಮ್ಮವ್ನ ಹಡಿಸಿ ಮಕ್ಕಳ ಪಿರುತಿ ಪರುತಿ ಕಂಟಾಗ ಗುಡ್ನಾಗ ಅನ್ಕೋತ ಏನು ಅವನು ಮಲ್ಲಪ್ಪ ಶೆಟ್ಟಿ ಸಿಂಗರ್ ಆಗಿದ್ರದಾಗ ಅವನ ಬರೀ ಶಿವಪುರ ಆಳದಂಗ ಮಾಡಿದ್ರಲ್ಲ ಮಕ್ಕಳ ಇದ್ದಿದ್ ನೆಟ್ಟ ಹೇಳ್ರ ನಿಮ್ಮ. ಅಲೋ ಚಂದ್ರ, ಮತ್ತು ನಿನಗ ನನ್ನ ಮಗಳಿಗೊಂದು ಜಂಪರ್, ನನಗೊಂದು ಒಳಚಡ್ಡಿ ಮಗನ ಕೆಂಪೊಂದು ಒಳಚಡ್ಡಿ, ಮತ್ತದು ಹೊಲಸ್ಕೊಂಡ್ ಬಂದ ಹೊಲಸ್ಕೊಂಡ್ ಬಂದೇನು ಮಗನ. ನವ್ನ ಯಾಕ ನಿಮ್ಮ ಕೊಡುದ ಅರ್ಧ ಮೀಟರ್ಗೆ ಅರ್ಬಿ ಕೊಟ್ಟನ. ಅದ್ರಾಗ ನೀನು ಆನಿ ಅಂತ ಕೀ ನಿನ್ಗೊಂದು ಲಾಂಗ್ ಆತ, ಈ ಮಗಗ ಒಂದ್ ಚಡ್ಡ ಆತ. ಹೆಂಗ್ ಹೊಲ್ಕೊಂಬರ್ತಾರೆ ಹೇಳ ಕೈಲೆ ಅದ್ರಲ್ಲೇ ಹೊಲಿತಾರ ಮತ್ತೆ ಮಾಮ ತಿಕ್ಕ ಹಿಡ್ಬೇಕು. ಸಿಟ್ಟು ಯಾಕೆ ಮಾಡ್ಕೋತಿ ಮಾಮ? ಬಂಗಾರದಂತ ನಾ ಇರುವಾಗ ನೀ ಈಚೆ ಕೊಡಿ ಬರೋ. ಹೌದಲ್ಲೋ ತಮ್ಮ ಚಂದ್ರ. ಚಂದ್ರ, ನಾ ಏನತ್ತೀನಿ ಗೊತ್ತನು? ಏನು ಒಟ್ಟು ನೀ ಏನು ಮಾಡ್ತಿ ಗೊತ್ತಿಲ್ಲ. ಜಂಪರ್ ಹೊಲಸ್ಕೊಂಡು ಬಂದಿದ್ದು ಬರೋದು ಬರ್ತಿ ಇಲ್ಲನಲ್ಲ. ಯಾಕಂದ್ರೆ ನನ್ನ ಮಗಳದಂದು ಇನ್ನೂ ಒಂದು ಸ್ವಲ್ಪ ಸಾಣದ ತಿಳ್ಕೊಂಡಿದ್ದೆ. ನನ್ನ ಮಗಳದು ಅಲ್ಲೋ ಚಂದ್ರ, ಒಂದು ನಿಮ್ಮವ್ವ ಸಹ್ಯಾಕರ ಒಂದು ಹೇಳಿ ಸತ್ತಾಳ. ಏನಂತ? ಯಾಕಂದ್ರೆ ಇರೋದೇ ಒಂದದ, ಅದ್ರೊಳಗ ಸಾಕಿ ಮಾಡಿ ತಿದ್ದಿ ಬುದ್ಧಿ ಹೇಳತ್ತಂದು ಹೇಳಿ ಕಳ್ಸ ನಿಮ್ಮವ್ನ ಹೇಳಿ ಸತ್ತಾಳ. ಅಲ್ಲೋ ಮಗನ, ಇದನ್ನು ಹರಕ್ ಟೇಪ ಮಂಡ ಕತ್ರಿ ಹಿಡ್ಕೊಂಡು ಎಲ್ಲಿ ಹೊಂಟಿದ್ದೆ ಕಡೆ ನಟ್ ನೋಡು ಬರದಾಗ. ಯಪ್ಪ ನಂದ ಏಟ್ ಐತಿ ಅಂತ ಅಳ್ಯಾಕ ಬಂದಿರ್ಬೇಕು. ಏವ ಮಗಳ, ನನಗೆ ಯಾಕ ಒಂದು ಡೌಟ್. ಏನು? ಹಿಂದಿನ ವರ್ಷ ಬಂದಕ್ಕಾರ ಅಳಿಲಿಕ್ಕೆ ಬಂದಿಲ್ಲವ, ಅವ ಮುಂದೆ ಕೂತ ಒಳ್ಕೊಂಡು ಹೋಗ್ಯಾನ. ಈ ಸಲ ಇವ ಏನ್ ಹೇಳ್ದ ನೀನು ಬಂದು ಮಾಪಿ ನೋಯಪ್ಪ, ಅರಿವಿ ಮಾಪಿ ನೋಡ ಮಾಲ, ನಿಂದು ಎಟ್ಟು ಉದ್ದ ಐತಿ ಎಟ್ಟು ಅಗಲೈತಿ ಅನ್ನೋದು ನಾನು ನೀನು ಗಂಡ ಅಂತ ಆಟ ಆಡ್ತಿದ್ದೇವಲ್ಲ, ಅವಾಗ ನೋಡಿನಂತ ನಿಂದ ಎಟ್ಟ ಐತಿ ಅಂತ. ಅಯ್ಯ ನನ್ನ ಮಾಮ, ನೀ ನೋಡಿದ್ದು ಅವಾಗ. ಈಗ ನಾನು ದೊಡ್ಡಕ್ಕೆ ಆಗಿಬಿಡ್ತೀನಿ. ಇವಾಗ ಹೆಂಗ್ ಗೊತ್ತಾಗತ್ತ ನಂದು ಈಟ ಐತಿ ಅಂತ? ಅದು ಬರೋಬರಿದೆ ಬಿಡು. ಹೌದೋಲೆ ತಮ್ಮ, ಯಾಕಂದ್ರ ನನ್ನ ಮಗಳದೀಗ ಪೂರ ಹೀಗೆ ಬಿಟ್ಟೈತಿ. ಹ್ಯಾಂಗ ಹೇಳ್ತೀನಿ ಕೇಳು. ಮೊದಲು ಒಂದು ವರ್ಷ ನಿಂತಿದ್ದಕ್ಕರ ಪೋರಿ ಹಿಂಗಿತ್ತು. ಈಗ ನೋಡು ಕಟ್ಟದ ಗೊಂಬೆಗದ, ಕಟ್ಟದ ಗೊಂಬೆ ಅಂದಂಗ ಮಾವ ನಿನ್ನ ಮಗಳು ಮಾಡ್ಲೇನು? ಏ ಮಂಗ್ಯ, ಏನ್ ಒಲೆ ನನ್ನ ಮಗಳಿಗೆ ಅದು ಮಾಡದ ಮಗನ. ಅದಾರ ಮಾವ ಅಕ್ಕಿನ. ಯಪ್ಪ ಪಪ್ಪ ಹೇಳವ ಡ್ಯಾಡಿ ಹೇಳವ ಮಗಳ. ಮಾಡಿಸ್ಕೊಲ್ಯ ಮಾಮನ ಕಡೆನ ಅಳ್ತೀನ. ಬರುವಾಗಲಾಳ ಸಂಗಿ ಹಾಲನ್ನು ಸೋಡ ನೀ ತಿಂದು ಬಾರ. ನೀ ಬರತೀಲಂತ ದಾರಿ ಕೈತರ ರಾಡಿಗೆ ಕಾಡಿಗೆ ನಿಮಗೆ ಹುಡುಗೂರ. ಜಾತ್ರೆಗೆ ಗೆಳತಿ ಬಾರ ಉಡುಪಿಲೆ ಬಾಳ ಸಾಗಿಸಿ ರಾಮ ನನ್ನ ಊರು ಅಣ್ಣ, ನನ್ನ ಹೆಸರು ಅಣ್ಣ, ನನ್ನ ಚಂದನ
ಕುಮಾರ ಶುಭೋದಯದ ಸಂಕೇತವಾಗಿ ಸೂರ್ಯನ ಬೆಳಕಿನ ಕಿರಣಗಳಿಗೆ ಕೋಗಿಲೆಂತೆ ಕುಣಿಯುತ್ತಿರುವ ಸವಿತಾ ಇಂದು ನೀನು ಈ ಕಿರಾತಕರಿಂದ ತಪ್ಪಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ಸಾಧನೆಗಾಗಿ ಹಾದಿಯಲ್ಲಿ ಕಾದು ಕುಳಿತಿದೆ ಈ ವಿಷ ತುಂಬಿದ ವಿಷ ಸರ್ಪ. ಓಹೋ, ನೋನು ಬೀಸಿರು ಗುಲಾಬಿ ಹೂವು ಎತ್ತ ಕಡನೆ ಬರುತ್ತಿದೆ. ಬರಲಿ ಬರಲಿ, ಇಲ್ಲೇ ಮರೆಯಲ್ಲಿ ನಿಂತು ವಿಚಾರಿಸಿದರಾಯ್ತು ಕೋಗಿಲೆ ಕಂಠದಿಂದ. ದೇವ, ನಿನ್ನನ್ನು ನಂಬಿ ನಡೆದ ಈ ಬಡಪಾಯಿ ಮೇಲೆ ನಿನಗೆ ಕರುಣೆಯೇ ಇಲ್ಲವೇ? ದಿನ ಬೆಳಗಾದ್ರೆ ಹೂವು ಹಣ್ಣು ತಂದು ನಿನಗೆ ನೈವೇದ್ಯ ಮಾಡುತ್ತಿದ್ದೆ. ಆದ್ರೆ ನೀ ನನಗೆ ಕೊಟ್ಟ ಪ್ರತಿಫಲ ಶ್ರೀಮಂತರ ಮನೆಯಲ್ಲಿ ಅವಮಾನ. ಓಹೋ ಸವಿತಾ, ನೀನು ನೆನಪಿಸುವ ದೇವರು ನಮ್ಮಂತ ಶ್ರೀಮಂತರು ಗುಲಾಮರಾಗಿ ನಮ್ಮ ಮನೆಯಲ್ಲಿ ಬಿದ್ದಿರುವಾಗ ನನಗೇನು ಕೊಡಬೇಕು ಆ ಕಲ್ಲು ದೇವರು ರಕ್ಷಣೆ. ಕತ್ತೆಗೇನು ಗೊತ್ತು ಲತ್ತೆ ಬಿಟ್ಟು ನಿಮ್ಮಂತ ಶ್ರೀಮಂತರು ಹಣದ ಹಾಸಿಗೆ ಮೇಲೆ ಮೆರೆಯುವ ನಿಮ್ಮಂತ ಗುಲಾಮ ದೇವರಿಗೆ ಕೈ ಮುಗಿಯುವಲ್ಲ ಈ ಸವಿತಾ. ನೋಡು ಸವಿತಾ, ಸುತ್ತಿ ಬೆಳೆಸುವ ಮಾತನಾಡುವ ಅಭ್ಯಾಸ ನನಗಿಲ್ಲ. ನಾನು ನೇರ ನೇರ ಕೇಳ್ತಾ ಇದ್ದೀನಿ. ನೀನು ಹಣ್ಣಾಗಿರುವ ಹೆಣ್ಣು, ನಿನ್ನನ್ನು ಕಿತ್ತು ತಿನ್ನಬೇಕಂದ್ರೆ ನನ್ನ ಬಯಕೆ. ನೋಡು ಸವಿತಾ, ಅರಳಿ ನಿಂತರೂ ಗುಲಾಬಿ ಹೂವನ್ನು ಎಂದಾದ್ರೂ ದುಂಬಿ ಬಿಟ್ಟಿದ್ದೆ. ನೋಡು ಸವಿತಾ, ನೀನು ನನಗೆ ಒಲವು ಬಂದರೆ ನಿನ್ನ ಬಾಳು ಬಂಗಾರವಾಗುವುದು. ವಿಚಾರ ಮಾಡು. ನಾಯಿ ಉಣ್ಣಲು ಗಂಜಿ ಇಲ್ಲದಿದ್ದರೂ ಪರವಾಗಿಲ್ಲ, ಬಡವನಲ್ಲಿ ಬೆಳೆದ ನಾನು ನಿಮ್ಮಂತ ಶ್ರೀಮಂತರಿಗೆ ಸುಖ ಕೊಟ್ಟು ಸಿರಿತನದ ರಾಣಿಯಾಗಲು ಬಯಸುವುದಿಲ್ಲ. ಈ ಬಡ ಶಿವಪ್ಪನ ಮಗಳು ನಡೆ, ನೀನು ಮತ್ತೆ ಅದೇ ಶಬ್ದವನ್ನು ಉಚ್ಚರಿಸಿದರೆ ಮಾರಿ ಆಗಬೇಕಾಗುತ್ತದೆ. ನನಗೆ ಎಚ್ಚರ. ಯೋಚನೆಗಳು ಹೊರ ಹೆಣ್ಣೆ, ನಿನ್ನಂತ ಚಲುವಾದ ಹೆಣ್ಣಿಗೆ ಕಣ್ಣ ಹುಲಿಯಾಗಿ ಬರುವುದೇ ದಂಡರಾಜನ ಹಬ್ಬಕ್ಕೆ. ಬೇಡ, ನೀನು ನನ್ನ ಅಣ್ಣನಿದ್ದಾಗೆ, ನಾನು ನಿನ್ನ ತಂಗಿ ಇದ್ದಾಗೆ. ನಾನೇನು ಕಣ್ಣೆ, ನನ್ನನ್ನು ಈ ತಂಗಿಯನ್ನು ಏನು ಮಾಡಬೇಡ. ಕನ್ನೆ, ಸವಿತಾ, ಕನ್ನೆಯನ್ನೇ ಕಣ್ಣು ಹಾಕಿದ್ದಾನೆ ಈ ತಂಡ. ನೋಡು ಸವಿತಾ, ಈ ಪ್ರಪಂಚ ನಿಂತಿರುವುದೇ ಕನ್ನೆ ಎಂಬ ಭೂಮಿ ಮೇಲೆ. ನೀನು ಚೆನ್ನಾಗಿ ಅರಳಿ ನಿಂತಿರುವ ಗುಲಾಬಿ ಹೂವು, ನಿನ್ನನ್ನು ಬಿಟ್ಟು ಬಿಡುವುದೇ ಅದು ಎಂದಿಗೂ ಸಾಧ್ಯನೇ. ಅಯ್ಯೋ ಅಯ್ಯೋ ದೇವರೇ, ಇದೆಂತ ಆಟ! ಅಣ್ಣನಾದವನೇ ತಂಗಿಯ ಮೇಲೆ ಕಾಮದ ಕಣ್ಣು. ಹೆಣ್ಣು ಹೇಗಾದರೂ ಜೀವಿಸಬೇಕು. ಈ ಭೂಮಿ ಮೇಲೆ ನಿನ್ನ ತಾಯಿ ಕೂಡ ಒಂದು ಹೆಣ್ಣು ಎಂಬುದು ಮರೆಯಬೇಡ. ಸವಿತಾ, ಹೆಣ್ಣು ಪೂಜಿಸುವ ಕೆಲಸ ಎಂದು ನಶಿಸಿ ಹೋಗಿದೆ ಈ ಭೂಮಿ ಮೇಲೆ. ಹೆಚ್ಚೆ ಹೆಚ್ಚಿಗೆ ತುಂಬಿದ್ದಾರೆ ಅಣ್ಣನ ಹೆಂಡತಿಗೆ ತಮ್ಮ,
ತಮ್ಮನ ಹೆಂಡತಿಗೆ ಅಣ್ಣ, ಇದ್ರು ಒಂದು ಜೀವನದ. ನೋಡು ಸವಿತಾ, ನೀನ್ಯಾರೋ ನಾನ್ಯಾರೋ, ನಾ ಬಿಡೋದುಂಟೆ ನಿನ್ನನ್ನು. ನಿನಗೆ ಪರಿಪರಿಯಾಗಿ ಕೇಳಿಕೊಂಡರು ಕರುಣೆಯ ಬರದೇನೆ ಕಾಮದ ಕಾಗೆ. ನೋಡು, ನನ್ನ ಮೇಲೆ ತುಂಬಿರುವ ಈ ಕಾಮದ ಕಿಡಿ ನಿನ್ನ ಅಕ್ಕ ತಂಗಿಯರ ಮೇಲೆ ತೋರಿಸು. ಏ ಸವಿತಾ, ತುಂಬಾ ತಪ್ಪು ಮಾಡ್ತಾ ಇದ್ದೀಯಾ. ನನ್ನ ಹೆತ್ತವರ ಬಗ್ಗೆ ಧೈರ್ಯವನಿಗೆ ತೊಟ್ಟಿರುವ ಪಟ್ಟೆಯನ್ನು ಕಳಿಸಿ ಪಪ್ಪಲು ಮಾಡಿ ಅನುಭವಿಸುತ್ತೇನೆ. ದೂರ ನಿಲ್ಲೋ, ಕಂಡವರಿಗೆ ಸುಖ ಕೊಡಲು ನಾನೇನು ಸೂಳೆ ಅಲ್ಲ. ಕವಿತಾ, ನೀನು ಕೊಟ್ಟ ಬಹುಮಾನ ತುಂಬಾ ನೋಡ್ತಾ ಇದೆ. ಸವಿತಾ, ಇಲ್ಲಿಯವರು ಯಾವ ಗಂಡು ಕೂಡ ನನ್ನ ಮೇಲೆ ಕೈ ಮಾಡಿದ್ದೇ ಇಲ್ಲ. ಕೊಚ್ಚಿದ್ದೀನಿ ಒಂದು ಹೆಣ್ಣು, ಈ ಧನರಾಜನ ಮೇಲೆ ಕೈ ಮಾಡಷ್ಟು ಧೈರ್ಯವೇ ನನ್ನ ಕೆನ್ನೆಗೆ ತಗಲಿರುವ ಕೈಯನ್ನು ಸುಮ್ಮನೆ ಬಿಡಲಿಲ್ಲ ಈ ಧನರಾಜ್. ನೋಡಿ, ನೀವು ನನ್ನನ್ನು ಬಿಡಬೇಕಾದರೆ ನಾನು ಏನು ಮಾಡಬೇಕು ಹೇಳಿ ಶ್ರೀಮಂತರೇ. ನೋಡು ಸವಿತಾ, ನನ್ನ ಎದೆಯಲ್ಲಿ ಉರಿಯುತ್ತಿರುವ ಪ್ರೇಮದ ಜ್ವಾಲೆಯನ್ನು ತಣಿಸಬೇಕು. ಅಲ್ಲಿಯವರೆಗೂ ನಿನ್ನನ್ನು ಅಟ್ಟಿ ಸಲೀಸನಾಗಿ ಬಿಡುವನಲ್ಲ ಈ ಧನರಾಜ್. ವಿಚಾರ ಮಾಡು ಸವಿತಾ, ವಿಚಾರ ಮಾಡು. ಅಯ್ಯೋ, ಹಾಡ ನೋಡಿ ಶ್ರೀಮಂತರೇ, ನಾನು ನಿಮ್ಮ ಮನ ತನಿಸಿದ ತಕ್ಷಣ ನೀವು ನನ್ನನ್ನು ಬಿಡಬೇಕು. ಮಾನಸ ಲೋಕದ ಪ್ರೇಮ ಕಣ್ಣೆಯೇ ಕೊಡುವ ಕೊಡುವ ಮಧುಮುದವನು ನೀಡುವ. ನೋಡಿ,
ನಾನು ಹಾಡಿದ್ದೀನಿ, ನನ್ನನ್ನು ಬಿಟ್ಟು ಬಿಡಿ. ನಿಲ್ಲು ಸವಿತಾ, ನಿಲ್ಲು. ನಿನ್ನನ್ನು ಅಷ್ಟು ಸುಲಭವಾಗಿ ಬಿಡೋಲ್ಲ ಈ ಚಂದ್ರ. ಇನ್ನು ನನಗೆ ನಿನ್ನ ಮೈ ಸುಖ ಉಂಡೇ ಇಲ್ಲ. ವಾಸಿನ ಕಾಮ ತುಂಬಿದ ಪಿಸಾಸಿ, ಒಂಟಿ ಹೆಣ್ಣನ ಮೇಲೆ ಬಲಾತ್ಕಾರ ಮಾಡಲು ಬಂದಿಯಲ್ಲ, ನಿನಗೆ ನಾಚಿಕೆ ಆಗುದಿಲ್ಲವೇ? ನೀನು ಒಬ್ಬ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಅಂತೇಳಿ ನಿನಗೆ ಸುಮ್ಮನೆ ಬಿಟ್ಟಿದ್ದೇನೆ. ನಿನ್ನಂತವನು ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಅಂತ ಹೇಳಕ್ಕೆ ನನಗೆ ಅವಮಾನ ಆಗುತ್ತದೆ. ಮೊದಲು ನಿನಗೆ ಇಲ್ಲಿಂದ ಕೆಲಸದಿಂದ ತೆಗೆದುಹಾಕಿದ್ದೀನಿ. ಗೆಟ್ ಔಟ್. ಜಗದೀಶ್, ಇದು ನನ್ನ ಸ್ವಂತ ವಿಚಾರ. ಇದರಲ್ಲಿ ತಲೆ ಹಾಕದೆ ಸುಮ್ಮನೆ ಹೊರಟು. ನೀನು ನನ್ನ ಫ್ಯಾಕ್ಟರಿ ಮಾಲೀಕನಂತ ಸುಮ್ಮನೆ ಬಿಟ್ಟಿದ್ದೇನೆ. ಹೊರಟು ಹೋಗೋ ಮಕ್ಕಳಿಲ್ಲ. ನೀನ್ಯಾರೋ ನನಗೆ ಜೀವದಾನ ಮಾಡಲಕ್ಕೆ? ಮೊದಲು ನಿನ್ನ ಜೀವನದ ಮೇಲೆ ಆಸೆ ಇದ್ದರೆ ಮೊದಲು ಇಲ್ಲಿಂದ ಕಾಲು ಕೇಳು. ನೋಡು ಜಗದೀಶ್, ಸುಮ್ಮನೆ ತಲೆ ಹರಟೆ ಮಾಡಬೇಡ. ಸುಮ್ಮನೆ ತಲೆ ಹರಟೆ ಮಾಡಿ ನನ್ನ ಕೈಯಿಂದ ಸಾಯಬೇಡ. ಸುಮ್ಮನೆ ಹೊರಟು ಹೋಗೋ, ಇಲ್ಲಾಂದ್ರೆ ನಿನ್ನ ಜೀವ ನನ್ನ ಕೈಯಲ್ಲಿ. ಸವಿತಾ, ಎಷ್ಟು ದಿನ ಅಂತ ಮುಚ್ಚಿಡ್ತೀಯ ಈ ನಿನ್ನ ಶೀಲದ ಮಡಕೆಯನ್ನು? ಒಂದಲ್ಲ ಒಂದಿನ ಶೀಲದ ಮಡಿಕೆಗೆ ನಾನು ಪೂಜಾರಿಯಾಗದಿದ್ದರೆ ಇವ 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 ರಾಜನೆಯಲ್ಲ. ನೀವು ನನ್ನ ಪಾಲಿನ ದೇವರು. ಈ ನಿಮ್ಮ ಉಪಕಾರವನ್ನು ಈ ಬಡವಿ ಯಾವತ್ತೂ ಮರೆಯುವುದಿಲ್ಲ. ನೋಡಿ ಸವಿತಾ, ಯಾರೇ ಕಷ್ಟ ಕಾಲದಲ್ಲಿದ್ದರೂ ರಕ್ಷಣೆ ಮಾಡೋದು ನನ್ನ ಹೊಣೆ. ಅಂದಾಗೆ ನೀವು ಒಂಟಿಯಾಗಿ ಕಾಮಕರು ತಿರುಗಾಡ ಓಡದಲ್ಲಿ ಬರುವುದು ತಪ್ಪನಿಸುವುದಿಲ್ಲವೇ? ನಾನು ದಿನಾಲೂ ಇಲ್ಲಿ ನೀರು ತರಲು ಬರುತ್ತಿದ್ದೆ, ಆದರೆ ನಿಮ್ಮಂತ ದೇವರಂತವರು ಇಲ್ಲಿ ಇರುತ್ತಿರಲಿಲ್ಲ ಶ್ರೀಮಂತರೇ. ಅದು ಎಷ್ಟರ ಮಟ್ಟಿಗೆ? ಹೊಣೆ ಬರಕ್ಕೆ ಹೊಣೆ ಯಾರು ಅಂದಂಗೆ ನಮ್ಮ ರಕ್ಷಣೆಯನ್ನು ನಾವು ಮಾಡಿಕೊಳ್ಳೋದು ಒಳ್ಳೆಯದಲ್ಲವೇ? ಅಂದರೆ ನಿಮ್ಮ ಮಾತಿನ ಅರ್ಥ? ಸವಿತವರೇ, ಅರ್ಥ ಮಾಡಿ ಹೇಳೋದ್ರಲ್ಲಿ ಏನಿದೆ ಸವಿತವರೇ? ಆ ದೇವರು ನನಗೆ ಸಾಕಷ್ಟು ಆಸ್ತಿ, ಅಂತಸ್ತು, ಐಶ್ವರ್ಯ ಕೊಟ್ಟ. ಆದರೆ ಮನಸ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ದುಷ್ಟ ನನ್ನ ತಂದೆ ಕೈ ಕೆಳಗೆ ಕೆಲಸ ಮಾಡೋರು ಇಂಥ ರಾಕ್ಷಸರು. ಇಂಥದೆಲ್ಲ ನೋಡಿದರೆ ನನ್ನ ಜೀವನ ಎಂಬುದೇ ಬೇಸರವಾಗಿ ಬಿಟ್ಟಿದೆ ಸವಿತಾ. ಹಾಗೆಲ್ಲ ಬಿಡಿ ಶ್ರೀಮಂತರೇ. ನೋಡಿ ಸವಿತಾ ಅವರೇ, ನಾನೊಂದು ನಿಮಗೆ ಮಾತು ಕೇಳಬೇಕಂತ ಮಾಡಿದ್ದೆ. ಅಂತ ವಿಷಯ ಯಾಕೋ ನನಗೆ ಧೈರ್ಯನೇ ಬರುತ್ತಾ ಇಲ್ಲ. ನೇರವಾಗಿ ಬಂದು ನಿನ್ನ ತಂದೆ ಅಣ್ಣಂದಿರ ಮುಂದನೆ ಮಾತನಾಡುತ್ತೇನೆ. ಅಂತ ವಿಷಯ ಏನು ಹೇಳಿ ಶ್ರೀಮಂತರೇ. ನೋಡಿ ಸವಿತವರೇ, ಅರಮನೆ ಅಂತ ನನ್ನ ಮನೆಗೆ ಕತ್ತಲ ಕವಿದಿದೆ. ಆ ಕವಿದ ಕತ್ತಲ ಮೋಡವನ್ನು ಸರಿಸಿ ಬೆಳಕಿಗೆ ಭಾಗ್ಯ ಜ್ಯೋತಿ ಬೆಳಗಬೇಕಾಗಿದೆ. ಅದು ಈ ಬಡ ಶಿವಪ್ಪನ ಮನೆಯಲ್ಲಿದೆ. ಶ್ರೀಮಂತರೇ, ನಿಮ್ಮ ಮಾತು ನೋಡಿ, ಯಾರು ಇಲ್ಲದ ಸಮಯದಲ್ಲಿ ನಾವಿಬ್ಬರು ಇರುವುದು ತುಂಬಾ ತಪ್ಪು. ನಾನೇನು ಬರುತ್ತೇನೆ. ದೇವ ಶಿವಲಿಂಗೇಶ್ವರ, ಮೋಡ ಕವಿದ ನನ್ನ ಬಾಳಿಗೆ ಬೆಳಕಿಗೆ ಭಾಗ್ಯ ಜ್ಯೋತಿ ಬೆಳಗಬೇಕಾಗಿದೆ ಈ ಸವಿತಾ. ನನ್ನ ಬಾಳಿಗೆ ಬೆಳಕಾಗಿ ಬಂದರೆ ಅಷ್ಟೇ ಸಾಕು ತಂದೆ.